ಜಿ5 ಇರುವಾಗ ನೀವು ನಿಮ್ಮ ನೆಚ್ಚಿನ ಶೋಗಳನ್ನ ಎಂದಿಗೂ ಮಿಸ್ ಮಾಡಿಕೊಳ್ಳುವುದಿಲ್ಲ, ಅದು ಸಂಪೂರ್ಣ ಉಚಿತವಾಗಿ. ಅಯ್ಯೋ ದೇವ್ರೆ, ಏನಾಯ್ತು ನಿಮ್ಗೆ? ಅಯ್ಯೋ ನಿಮ್ಮ, ಏನಾಗಿದೆ ನಿಮಗೆ? ಯಾಕೆ ಹೇಗಾಡ್ತಿದ್ದೀರಾ? ಸೀತಾ, ನಿನ್ನನ್ನು ಬಿಟ್ಟು ನಾನು ಹೇಗೆ ಇರಲಿ? ಆದ್ರೂ ಇಷ್ಟು ವರ್ಷ ಆದ್ರೂ ನಿಮ್ಮಿಬ್ಬರ ಮಧ್ಯ ಇರೋ ಪ್ರೀತಿ ನೋಡಿದ್ರೆ ತುಂಬಾ ಖುಷಿ ಆಗುತ್ತಮ್ಮ. ನೋಡು, ನನ್ನ ಪ್ರೀತಿ ನನ್ನ ಮಗನಿಗೆ ಅರ್ಥ ಆಗ್ತಾ ಇದೆ, ನಿನಗೆ ಅರ್ಥ ಆಗ್ತಾ ಇಲ್ವಲ್ಲೇ? ಹ್ಮ್, ಹೌದಪ್ಪ, ನಿಮ್ಮನ್ನ ನೋಡಿ ಕೆಲವರು ಕಲ್ತ್ಕೋಬೇಕು. ಕಾರ್ತಿಕ, ಯಾರು ಯಾರನ್ನ ನೋಡಿ ಏನ್ ಕಲಿಬೇಕು? ಇನ್ಯಾರಿಗೆ? ಅವನು ಅವನ ಹೆಂಡತಿಗೆ ಟಾಂಟ್ ಕೊಡ್ತಾ ಇದ್ದಾನೆ, ಇಬ್ರು ಕೋಳಿ ಜಗಳ ಆಡಿ ಕಿತ್ತಾಡ್ಕೊಂಡಿದ್ದಾರೆ. ಆಮೇಲೆ ವಿಚಾರಿಸ್ಕೋತೀನಿ ನಿಮ್ನ. ಅಮ್ಮ, ಹೊರಟ್ರಾ? ನಂಗೂ ಮನೆಯಲ್ಲಿ ಬೋರ್ ಆಗ್ತಿದೆ, ಕ್ಯಾನ್ ಐ ಜಾಯ್ನ್ ಯು? ಕೀರ್ತನ, ನಾನು ಹೋಗ್ತಿರೋದು ಸತ್ಯನ ಅಮ್ಮನ ಮನೆ. ನಾವಿಬ್ರೆ ಹೋಗ್ತಾ ಇದೀವಿ. ನಿನಗೆ ಅಷ್ಟೊಂದು ಬೋರ್ ಆದ್ರೆ ನಿನ್ ಗಂಡನ್ ಕರ್ಕೊಂಡು ನಿಮ್ಮ ಅತ್ತೆ ಮನೆಗೆ ಹೋಗ್ಬಾ. ಸರಿಯಾಗಿ ಹೇಳಿದೆ ಸೀತಾ. ಕೀರ್ತನ, ನೀನು ನಿಮ್ಮ ಅತ್ತೆ ಮನೆಗೆ ಹೋಗಿ ಬಹಳ ದಿವಸಗಳಾಯ್ತು, ಒಂದ್ಸತಿ ಹೋಗು ಅಮ್ಮ. ಡಾರ್ಲಿಂಗ್, ಹೋಗಣ್ವಾ? ಬೇಡ ಬೇಡ ಬೇಡ. ಹಾ, ಏ ಹುಡುಗಿ, ನಡಿ, ತಡ ಆಗತ್ತೆ. ಊರ್ಮಿಳ, ಬರ್ತೀನಿ ಕಣೆ, ಬರ್ತೀನ್ರಿ. ಹೋಗಿ ಬರ್ತೇನೆ ಚಿಕ್ಕ ಮಾವ, ಬರ್ತೀನಿ. ಸ್ವಲ್ಪ ಸಮಾಧಾನ ಮಾಡ್ಕೋ ಅಣ್ಣ, ಸಮಾಧಾನ ಮಾಡ್ಕೊಂಡ. ಮೇಲ್ ಹೋದ್ಲು ಆಡು ಆಟ, ಆಡು ಆಡಿ ಆಟ ನೋಡು. ರಾಜ ಬೇಕಿ ರಾಣಿ ಸಾಕಿ, ರಾಜ ಬೇಕಿ ನಿನ್ನ ಹೆಂಡತಿನ ಹೋದ್ಲು, ನೀನು ಆಡು. ಗೊತ್ತೇನು ನಿನಗೆ ಎಲ್ಲ? ಅಣ್ಣ, ನೀನು? ನಾನು, ನಾನೇ ರಾಜ, ರಾಜ, ರಾಜ. ಏ, ನಿನ್ ಹೆಂಡತಿನ ಹೋದ್ಲು, ಕುಣಿ ಕುಣಿ. ಯಾಕಪ್ಪ ಈ ತರ ಆಡ್ತಾ ಇದ್ದೀರಾ? ನಾನೊಬ್ಬನೇ ಅಲ್ಲಪ್ಪ, ಜಗತ್ನಲ್ಲಿರೋ ಎಲ್ಲಾ ಗಂಡಸರು ಅವ್ರವ್ರ ಹೆಂಡತಿ ಇರುತ್ತವ್ರ ಮನೆಗೆ ಹೋದಾಗ ಎಲ್ಲಾ ಗಂಡಸರು ಹೀಗೆ ಆಡೋದು. ಮತ್ತೆ ಅಮ್ಮನ ಹತ್ರ ಪ್ರೀತಿ ಅಂತ ಮಾತಾಡಿದ್ದು? ಪ್ರೀತಿ ಇದೆ ಕಣು, ಆದ್ರೆ ಸ್ವಾತಂತ್ರ್ಯ ಸಿಕ್ಕಿರೋ ಸಂಭ್ರಮ ಕಣು, ಸಂಭ್ರಮ. ಮತ್ತೆ ಅಮ್ಮ ಇದ್ದಾಗ ಅಷ್ಟೊಂದು ನಾಟಕ ಆಡಿದ್ರಲ್ಲಪ್ಪ, ನಾನು ಅದನ್ನೇ ನಿಜ ಅನ್ಕೊಂಡೆ. ಅದು ಬೇರೆ ಕಣು, ಇದು ಬೇರೆ. ಲಕ್ಷ್ಮಣ, ನಮ್ಮ ಮಾಮೂಲಿ ಹೋಗಿ ತಂದ್ಬಿಡಪ್ಪ. ಆಮೇಲೆ ಅರ್ಧ ಕೆ ಜಿ ಜಿಲೇಬಿ, ಆಮೇಲೆ ಅರ್ಧ ಕೆ ಜಿ ಮೈಸೂರು ಪಾಕ ತಂದ್ಬಿಡು. ಸ್ವೀಟ್ ಬೇಡ. ಏ, ಇವತ್ತೊಂದ್ ದಿವಸ ತಿನ್ಬಿಡ್ತೀನಿ ರಮಣ. ಹೌದಾ? ಅದಕ್ಕೆ ಫೋನ್ ಮಾಡ್ತೀನಿ. ಫೋನ್ ಮಾಡ್ತೀಯಾ? ಅವ್ರ ಅಜ್ಜಿಗೆ ಫೋನ್ ಮಾಡ, ನಡಿಯಾ, ಎಲ್ಲ ಅರೇಂಜ್ಮೆಂಟ್ ಮಾಡ್ಕೊಳ. ಅಲ್ಲಪ್ಪ, ಸ್ವೀಟು ಯಾಕೆ ನಚ್ಚಿ? ಒನ್ ಬೈಟ್ ತಿನ್ನು, ಒಂದೇ ಒಂಚೂರು ತಿನ್ನು.
ನನ್ನ ನೋಡು. ಅಪ್ಪ ಆಫೀಸಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ನಾಳೆ ಬರ್ತಾರೆ ಆಯ್ತಾ? ಹಠ ಮಾಡ್ಬೇಡ ನಚ್ಚಿ, ನಾಳೆ ಬರ್ತಾರಪ್ಪ. ನಾನು ನೀನು ಟಿವಿ ನೋಡೋಣ, ಓಕೆ? ಕಾರ್ಟೂನ್. ಪಾಪ ಅಪ್ಪನ ನೋಡ್ಬೇಕು ಅಂತಿದ್ದಾನೆ. ಒಂದ್ಸಲ ವಿಡಿಯೋ ಕಾಲ್ ಮಾಡಿ ಅವ್ರನ್ನ ತೋರಿಸ್ತೀನಿ. ರೀ ಅಕ್ಕ, ಸತ್ಯನ್ ಜೊತೆ ಅವಳು ತವ್ರ ಮನೆಗೆ ಹೋದ್ಲಲ್ಲ, ಅದನ್ ನನಗಂತೂ ನಂಬಕ್ಕೆ ಆಗ್ತಿಲ್ಲ. ಅಂತೂ ಸತ್ಯನ್ ಒಳ್ಳೆತನ ಅಕ್ಕನ ಮನ್ಸನ್ನ ಬದಲಾಯಿಸ್ತು. ಅಕ್ಕ ಸತ್ಯನ್ ವಿಷಯದಲ್ಲಿ ಕೂಡ ಬದಲಾದ್ಲು. ರೀ ರೀ ಏನ್ ಯೋಚನೆ ಮಾಡ್ತಿದ್ದೀರಾ? ಸತ್ಯನು ಬದಲಾಗ್ತಾ ಇದ್ದಾಳೆ. ಏನ್ ಹೇಳ್ತಾ ಇದ್ದೀರಾ? ಸತ್ಯ ಬದಲಾಗ್ತಿದ್ದಾಳ? ನನ್ಗೇನು ಹಾಗೆ ಅನ್ನಿಸ್ಲಿಲ್ವಲ್ಲ. ನಾನು ಹೇಳಿದ್ದು ಹಾಗಲ್ಲ, ಅತ್ತಿಗೇನ ಸತ್ಯ ಬದಲಾಯಿಸ್ಬಿಟ್ಲಲ್ಲ, ಅದನ್ನ ಹೇಳಕ್ ಹೋದೆ ಅಷ್ಟೆ. ಪಪ್ಪನ್ಗೆ ವಿಡಿಯೋ ಕಾಲ್ ಮಾಡ್ಲ. ಯಾರ್ರಿ ಕಾಲ್ ಮಾಡಿದ್ದು? ಸಿಂಪಲ್ ಊರು ಮೇಡ, ಇವತ್ತು ನಾನು ಆಫೀಸ್ ಹೋಗಿಲ್ಲ ತಾನೆ. ಅವ್ರಿಗೆ ಏನಾದರೂ ಡೌಟ್ಸ್ ಬಂದರೆ ಅದನ್ನು ಕ್ಲಿಯರ್ ಮಾಡ್ಕೊಳ್ಳೋಕ್ಕೆ ಆಗಾಗ ಫೋನ್ ಮಾಡ್ತಾನೆ ಇರ್ತಾರೆ. ಈ ಮೊಬೈಲ್ ನನ್ನ ಜೊತೆಗಿದ್ರೆ ನೀವು ಆಫೀಸಿಗೆ ಹೋಗದೆ ಇದ್ರು ಆಫೀಸೇ ಮನೆಗೆ ಬಂದ್ಬಿಡತ್ತೆ. ಸರಿ, ನೀವು ಕಾಲ್ ಅಟೆಂಡ್ ಮಾಡಿ ಅದೇನು ಅಂತ ವಿಚಾರಿಸಿ, ನಾನು ನಿಮಗೋಸ್ಕರ ಕಾಫಿ ಮಾಡ್ಕೊಂಡು ಬರ್ತೀನಿ. ಆಯ್ತು ಊರ್ಮಿಳ, ಥ್ಯಾಂಕ್ ಯು. ಜೀ5 ಆಪ್ ಡೌನ್ಲೋಡ್ ಮಾಡಿ ಎಲ್ಲಾ ಸಂಚಿಕೆಗಳನ್ನು ಸಂಪೂರ್ಣ ಉಚಿತವಾಗಿ ನೋಡಿ.